ಇನ್ನು ಈಗಾಗಲೇ ಶಿವಣ್ಣ ಮನೆಯಲ್ಲಿ ಕಾರ್ಯಾಚರಣೆ ಮುಗಿದಿದೆ. ಯಶ್ ಮನೆಯಲ್ಲಿ ಮಧ್ಯಾಹ್ನ ತನಕ ನಡೀಬಹುದು. ರಾಕ್ಲೈನ್ ವೆಂಕಟೇಶ್ ನಿವಾಸಕ್ಕೆ ಮತ್ತಿಬ್ಬರು ಐಟಿ ಅಧಿಕಾರಿಗಳು ಎಂಟ್ರಿ ಆಗಿದ್ದಾರೆ. ಬಹುಶಃ ಸಂಜೆ ತನಕ ನಡೀಬಹುದು. ಆದರೆ ಬೆಂಗಳೂರಿನ ಐಟಿ ಕಚೇರಿಯಿಂದ ಆಗಮಿಸಿದ ಐಟಿ ಆಫೀಸರ್ಸ್ ಈಗ ಬಂದಿದ್ದಾರೆ. ಒಟ್ಟು ಮನೆಯೊಳಗೆ 8 ಜನ ಐಟಿ ಅಧಿಕಾರಿಗಳ ತಂಡದಿಂದ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಬೆಂಗಳೂರಿನ ಐಟಿ ಕಚೇರಿಯಿಂದ ಆಗಮಿಸಿದ ಐಟಿ ಆಫೀಸರ್ಸ್, ಇದು ಗೋವಾ ಹಾಗೂ ಬೆಂಗಳೂರು ಈ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿಯ ಐಟಿ ಆಫೀಸರ್ಸ್ಗಳಿಗೆ ಬೇರೆ ಬೇರೆ ವಲಯ ಅಂತಿರುತ್ತೆ. ಗೋವಾ ಹಾಗೂ ಬೆಂಗಳೂರು ವಲಯದ ಅಧಿಕಾರಿಗಳು ಮಧ್ಯಾಹ್ನದೊಳಗೆ ಮುಕ್ತಾಯವಾಗಲಿದೆಯಾ ರಾಕ್ಲೈನ್ ಮನೆಯ ಐಟಿ ದಾಳಿ? ಯಾಕಂತಂದರೆ ಅವರು ಆ ದಾಳಿ ಮುಗಿದ ನಂತರ ನೇರವಾಗಿ ಅವರು ಹುಬ್ಳಿಗೆ ಹೋಗಬೇಕಾಗುತ್ತೆ. ಯಾಕಂತಂದರೆ ಸಿನಿಮಾ ಏನು ಅಪ್ಪು ಸಿನಿಮಾ ನಟ ಸಾರ್ವಭೌಮ, ಈ ಸಿನಿಮಾ ಪವನ್ ಒಡೆಯರ್ ನಿರ್ದೇಶನದ ನಟ ಸಾರ್ವಭೌಮ, ಅದರ ಪ್ರೊಡ್ಯೂಸರ್ ರಾಕ್ಲೈನ್ ವೆಂಕಟೇಶ್ ವಿಮಾನದಿಂದ ಹುಬ್ಬಳ್ಳಿಗೆ ತೆರಳಲಿದ್ದಾರೆ. ರಾಕ್ಲೈನ್ ವೆಂಕಟೇಶ್ ಅದು ಮಧ್ಯಾಹ್ನದ ವೇಳೆಗೆ ಮುಗಿದರೆ ಮಾತ್ರ, ಬಹುಶಃ ಸಂಜೆ ತನಕ ಇದೇ ರೀತಿ ದಾಳಿಗಳು ಮತ್ತು ವಿಚಾರಣೆಗಳು ನಡೀತಾ ಇದ್ದರೆ ಸ್ವಲ್ಪ ಕಷ್ಟವಾಗಬಹುದೇನೋ. ಈಗಾಗಲೇ ನಟ ಸಾರ್ವಭೌಮ ಚಿತ್ರತಂಡ ಎಸ್ಪೆಷಲಿ ಪುನೀತ್ ರಾಜ್ಕುಮಾರ್ ಹುಬ್ಬಳ್ಳಿಗೆ ತೆರಳಿದ್ದಾರೆ, ರಾಘಣ್ಣ ಕೂಡ ತೆರಳಿದ್ದಾರೆ. ಸೊ ಅಲ್ಲಿ ಇವತ್ತು ರಿಲೀಸ್ ಆಗುತ್ತೆ. ಈ ತಿಂಗಳ 25ನೇ ತಾರೀಕು ಏನೋ ಗೊತ್ತಿಲ್ಲ, ಅಪ್ರಾಕ್ಸಿಮೇಟ್ಲಿ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸಿನಿಮಾ ರಿಲೀಸ್ ಆಗ್ಬೋದು ಈ ಮಂತ್ ಎಂಡಲ್ಲಿ. ನಿನ್ನೆ ಸುದೀಪ್ ಅವರು ಹೇಳಿದ ಪ್ರಕಾರ 3 ಸಿನಿಮಾಗಳನ್ನೇ ಟಾರ್ಗೆಟ್ ಆಗಿಟ್ಕೊಂಡು ದ ವಿಲನ್ಸ್, ಆಮೇಲೆ KGF ಮತ್ತು ನಟ ಸಾರ್ವಭೌಮ ಒಂದು ದಾಳಿ ನಡೆದಿರಬಹುದು ಅನ್ನೋಂಥ ಒಂದು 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 ಸಣ್ಣ ಮಾಹಿತಿಯನ್ನು ಕೊಟ್ಟರು. ಓಕೆ, ಮಾರುತೇಶ್ ಇದೀಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿರ, ಸತತ 3 ದಿನಗಳಿಂದ ಅಲ್ಲಿಂದ ಕವರ್ ಮಾಡ್ತಾ ಇದ್ದಾರೆ. ಎಸ್ ಮಾರುತೇಶ್, ಓವರ್ ಟು ಯು. ಮಧ್ಯಾಹ್ನ ಮುಗಿಬೋದಾ, ಸಂಜೆ ಆಗ್ಬೋದಾ, ಇವತ್ತು ಹುಬ್ಳಿಗೆ ಹೋಗೋಕ್ಕಾಗತ್ತಾ, ನಟ ಸಾರ್ವಭೌಮ ಆಡಿಯೋ ರಿಲೀಸಲ್ಲಿ ಭಾಗಿ ಹಾಕೋಕ್ಕಾಗತ್ತಾ, ಏನು ಅನ್ನಿಸ್ತಾ ಇದೆ ನಿಮಗೆ? ಪ್ರಕಾಶ್, ಬೆಳಗ್ಗಿನ ಚಿತ್ರಣವನ್ನು ನಾವು ಬಂದಾಗ ಗಮನಿಸಿದರೆ ಒಂದಷ್ಟು ರಿಲ್ಯಾಕ್ಸ್ ಮೋಡ್ನಲ್ಲಿ ಕುಟುಂಬಸ್ಥರು ಇದ್ದರು. ಸೊ ನಾವೆಲ್ಲೋ ಇವತ್ತು ಬೆಳಗ್ಗೆನೇ ಮುಗಿದು ಹೋಗುತ್ತೆ ಎನ್ನುವಂತಹ ನಿರೀಕ್ಷೆಯಲ್ಲಿದ್ವಿ. ಆದರೆ 9 ಗಂಟೆಯ ನಂತರ ಚಿತ್ರಣವೇ ಬದಲಾಗಿರ್ತಕ್ಕಂಥದ್ದು. ಯಾಕೆಂದರೆ ಒಟ್ಟು 8 ಜನ ಅಧಿಕಾರಿಗಳು ರಾಕ್ಲೈನ್ ವೆಂಕಟೇಶ್ ಅವರ ನಿವಾಸದಲ್ಲಿದ್ದಾರೆ. 6 ಜನ ಪುರುಷ ಐಟಿ ಅಧಿಕಾರಿಗಳು, 2 ಮಹಿಳಾ ಅಧಿಕಾರಿಗಳು ಇರ್ತಕ್ಕಂಥದ್ದು. ಒಂದು ಕುಟುಂಬದವರಿಗೆ ರಿಲ್ಯಾಕ್ಸ್ ಅಂತೂ ಇದೆ. ನಿನ್ನೆ ಮೊನ್ನೆ ಇದ್ದಂತಹ ಪರಿಸ್ಥಿತಿ ಇಲ್ಲಿಲ್ಲ. ಯಾಕಂದರೆ ನಾನು ಅವರ ಮನೆ ಮುಂಭಾಗದ ಚಿತ್ರಣವನ್ನು ತೋರಿಸ್ತೇನೆ. ಯಾಕಂದರೆ ಡೋರ್ ಕೂಡ ಓಪನ್ ಆಗಿರಲಿಲ್ಲ ಕಳೆದ 2 ದಿನಗಳಿಂದ. ಇವತ್ತು ಡೋರ್ ಓಪನ್ ಮಾಡಿದರು. ರಾಕ್ಲೈನ್ ಅವರ ಸೊಸೆ ಹೂವಿನ ಅಲಂಕಾರವನ್ನು